ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನಿಗೆ ಅಡ್ಡ ನಿಲ್ಲಕ್ಕೆ ಹೋಗ್ಬೇಡಿ ಸರ್. ಜ್ವಾಲಾಗ್ನಿ ಹೂ ಕರಿಸಿ ಬುಸುಗುಟ್ಟಿದೆ, ಕರ್ರಂತ ಕಡಿವ ಕತ್ತಿ ಇವ ಉದದಿ ಉದಯಿಸಿದ ಹೆಬ್ಬಲೆ. ಕರ್ರಂತ ಗಗನ ಗಕ್ಕರಿದು ಗಚ್ಚಿ ಗದರಿಗದ ಕಂಪಿದೆ, ನರ್ರಂತ ನಗವು ಇವ ನೋಡಿ ನಚ್ಚರಿಸಿ ಅಡು ಬಿಗಿದಿದೆ. ಕಿಚ್ಚನು ತಂಪೆರೆಸಲು ನಿಂತಂತಿದೆ ಗಗನ. ಎಷ್ಟು ಜನ್ಮ ಮುಂದರೆದು ಕಳೆದರು ಈ ಬಣ್ಣಕ ತೆಗಿವನ ರಾಜನು, ಸುಡುವ ವಜ್ರ ಇವನೊಬ್ಬನ ಇರಲು. ಚರಡಿ ಹಿಡಿದ್ರೆ ಒಬ್ಬನು ನಿಲ್ಲಲ್ಲ. ಇಂಥ ಧೈರ್ಯ ಇಲ್ಲ.